ಓಂ ಶಾಂತಿ. ತಮಗೆ ಸಹಜ ಎನಿಸುವ ಸರಳವಾದ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿರಿ. ಮನಸ್ಸು ಹಾಗೂ ಬುದ್ಧಿಯನ್ನು ಭ್ರೂಮಧ್ಯ ಸ್ಥಾನದಲ್ಲಿ ಏಕಾಗ್ರಗೊಳಿಸಿ. ಮನಸ್ಸಿನ ಸಂಕಲ್ಪಗಳನ್ನು ಗಮನಿಸಿ. ಹಾಗೂ ಮನನ ಚಿಂತನ ಮಾಡುತ್ತಾ ಅನುಭವ ಮಾಡಿರಿ. ಸಂಕಲ್ಪವನು ಏಕಾಗ್ರಗೊಳಿಸು. ಸಂಕಲ್ಪವನು ಏಕಾಗ್ರಗೊಳಿಸು. ಶಿವನಲ್ಲಿ ಬುದ್ಧಿಯ ಯೋಗವನಿರಿಸು. ಆತ್ಮಿಕ ಶಕ್ತಿಯ ನೀ ಸ್ವೀಕರಿಸು. ಆತ್ಮಿಕ ಶಕ್ತಿಯ ನೀ ಸ್ವೀಕರಿಸು. ಆತ್ಮಾನಂದವ ಅನುಭವಿಸು. ನಿಲ್ಲಿಸು ಚಿತ್ತವ ಭ್ರೂಕುಟಿಯಲಿ ಪಡೆ. ಉನ್ನತ ಶಾಂತಿಯ ಮನದಲ್ಲಿ ಪಡೆ. ಉನ್ನತ ಶಾಂತಿಯ ಮನದಲ್ಲಿ. ಓಂ ಶಾಂತಿ. ನಾನೊಂದು ಚೈತನ್ಯ ಶಕ್ತಿ ಆತ್ಮನಾಗಿದ್ದೇನೆ. ಭ್ರೂಮಧ್ಯ ಸ್ಥಾನದಲ್ಲಿ ಪ್ರಕಾಶವಾಗಿ ನಕ್ಷತ್ರದಂತೆ ಹೊಳೆಯುತ್ತಿರುವ ಜ್ಯೋತಿ ಸ್ವರೂಪನಾಗಿದ್ದೇನೆ. ನಾನಾತ್ಮ ಅಜರ, ಅಮರ, ಅವಿನಾಶಿಯಾಗಿದ್ದೇನೆ. ನಾನಾತ್ಮ ಪ್ರಕೃತಿಯ ಪಂಚತತ್ವಗಳಿಂದ ಮಾಡಲ್ಪಟ್ಟ ಈ ಶರೀರದಿಂದ ಬೇರೆಯಾದ ಒಂದು ಶಕ್ತಿಯಾಗಿದ್ದೇನೆ. ಈ ಶರೀರವು ನನ್ನ ರಥವಾಗಿದೆ. ಈ ಶರೀರ ರೂಪಿ ರಥವನ್ನು ನಡೆಸುತ್ತಿರುವ ಸಾರಥಿ ಆತ್ಮ ನಾನಾಗಿದ್ದೇನೆ. ನಾನಾತ್ಮ ಶಕ್ತಿ ಸ್ವರೂಪ, ಪವಿತ್ರ ಸ್ವರೂಪ, ಪ್ರೇಮ ಸ್ವರೂಪ, ಸುಖ ಸ್ವರೂಪ, ಶಾಂತಿಯ ಸ್ವರೂಪನಾಗಿದ್ದೇನೆ. ಈ ಕರ್ಮೇಂದ್ರಿಯಗಳಿಂದ
ಕರ್ಮಗಳನ್ನು ಮಾಡುವ ಕರ್ಮಚಾರಿ ಆತ್ಮ ನಾನು. ದೇಹವೆಂಬ ವಸ್ತ್ರ ಧರಿಸಿ ಪಾತ್ರ ಮಾಡುವ ಪಾತ್ರಧಾರಿ ಆತ್ಮ ನಾನು. ಮನಸ್ಸು, ಬುದ್ಧಿ, ಸಂಸ್ಕಾರಗಳೆಂಬ ಸೂಕ್ಷ್ಮೇಂದ್ರಿಯಗಳನ್ನು ಹೊಂದಿರುವ ಸೂಕ್ಷ್ಮಾತಿ ಸೂಕ್ಷ್ಮ ಬಿಂದು ಸ್ವರೂಪ ಪ್ರಕಾಶ ಸ್ವರೂಪ ಆತ್ಮ ನಾನು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರೂಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರೂಕುಟಿ ನಡುವಲಿ. ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು. ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು. ಪವಿತ್ರನು ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು. ಅವಿನಾಶಿಯು ಅವ್ಯಕ್ತನು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರೂಕುಟಿ ನಡುವಲಿ. ಈ ಭೌತಿಕ ಜಗತ್ತಿನಿಂದ ಅತಿ ದೂರವಿರುವ ಸೂರ್ಯ,
ಚಂದ್ರ, ನಕ್ಷತ್ರ, ತಾರಾಗಣದಿಂದ ದೂರವಿರುವ ಆ ಮೂಲ ಲೋಕ ಅಥವಾ ಪರಮಧಾಮವೇ ನನ್ನ ನಿಜ ಮನೆಯಾಗಿದೆ. ನಾನಾತ್ಮ ಬುದ್ಧಿಯೋಗದ ಯಾತ್ರೆಯಿಂದ ಶಿವತಂದೆಯ ವಾಸಸ್ಥಾನವಾಗಿರುವ ಆ ಪರಮಧಾಮದ ಕಡೆ ಇದೀಗ ಹೊರಟಿದ್ದೇನೆ. ಈ ದೇಹದ ಸಂಬಂಧಗಳನ್ನು ಮರೆತು ಈ ಭೌತಿಕ ಜಗತ್ತಿನ ವಿಷಯಗಳಿಂದ ಮುಕ್ತನಾಗಿದ್ದೇನೆ. ದೇಹದಿಂದ ಭಿನ್ನನಾಗಿ ಪ್ರಕಾಶವಾಗಿ ಹೊಳೆಯುತ್ತಾ ಮೇಲೆ ಮೇಲೆ ಹೋಗುತ್ತಿದ್ದೇನೆ. ಹಾರುತ್ತ ಹೋಗೋಣ ನಾವು, ಹಾರುತ್ತ ಹೋಗೋಣ, ಹಾರುತ್ತ ಹೋಗೋಣ ನಾವು, ಹಾರುತ್ತ ಹೋಗೋಣ. ಪಂಚತತ್ವದ ಎಲ್ಲೆಯ ದಾಟಿ, ಪಂಚತತ್ವದ ಎಲ್ಲೆಯ ದಾಟಿ ಮೂಲವತನವ ಸೇರೋಣ, ಮೂಲವತನವ ಸೇರೋಣ. ಹಾರುತ್ತ ಹೋಗೋಣ ನಾವು, ಹಾರುತ್ತ ಹೋಗೋಣ. ದೇಹದ ಸ್ಮೃತಿ ಬಿಟ್ಟು, ದೇಹದಾರಿಯ ಸ್ಮೃತಿ ಬಿಟ್ಟು, ಈ ದೇಹದ ಸ್ಮೃತಿ ಬಿಟ್ಟು, ದೇಹದಾರಿಯ ಸ್ಮೃತಿ ಬಿಟ್ಟು, ಈ ಪತಿತ ಹಳೆಯದಾದ ಪ್ರಪಂಚದ ಸ್ಮೃತಿ ಬಿಟ್ಟು, ಈ ಪತಿತ ಹಳೆಯದಾದ ಪ್ರಪಂಚದ ಸ್ಮೃತಿ ಬಿಟ್ಟು, ದೂರ ದೂರದ ಗಗನವ ದಾಟಿ ಎತ್ತರೆತ್ತರಕ್ಕೆ ಹಾರೋಣ, ದೂರ ದೂರದ ಗಗನವ ದಾಟಿ ಎತ್ತರೆತ್ತರಕ್ಕೆ ಹಾರೋಣ. ಹಾರುತ್ತ ಹೋಗೋಣ ನಾವು, ಹಾರುತ್ತ ಹೋಗೋಣ, ಹಾರುತ್ತ ಹೋಗೋಣ. ಈ ದೇಹದ ಸಂಬಂಧಗಳನ್ನು ಮರೆತು ಈ ಭೌತಿಕ ಜಗತ್ತಿನ ವಿಷಯಗಳಿಂದ ಮುಕ್ತನಾಗಿದ್ದೇನೆ.
ದೇಹದಿಂದ ಭಿನ್ನನಾಗಿ ಪ್ರಕಾಶವಾಗಿ ಹೊಳೆಯುತ್ತಾ ಮೇಲೆ ಮೇಲೆ ಹೋಗುತ್ತಿದ್ದೇನೆ. ಪಂಚತತ್ವಗಳನ್ನು ದಾಟಿ ಸೂರ್ಯ, ಚಂದ್ರ, ನಕ್ಷತ್ರ ಲೋಕಕ್ಕಿಂತಲೂ ಮೇಲೆ ಹೋಗುತ್ತಿದ್ದೇನೆ. ನಾನಾತ್ಮ ಇದೀಗ ಪರಮಧಾಮವನ್ನು ತಲುಪಿದ್ದೇನೆ. ಇದು ಯಾವ ಶಬ್ದವೂ ಸಂಕಲ್ಪವೂ ಇಲ್ಲದಿರುವ ನಿಸ್ಸಂಕಲ್ಪ ಲೋಕವಾಗಿದೆ. ಹೊಂಬಣ್ಣದಿಂದ ಪ್ರಕಾಶವಾಗಿ ಹೊಳೆಯುತ್ತಿರುವ ಲೋಕವಾಗಿದೆ. ಈ ಶಾಂತಿಧಾಮದಲ್ಲಿ ಎಲ್ಲೆಲ್ಲಿಯೂ ಶಾಂತಿಯೇ ಶಾಂತಿ ಹರಡಿದೆ. ಈ ಅಖಂಡ ಜ್ಯೋತಿರ್ತತ್ವದಲ್ಲಿ, ಬ್ರಹ್ಮ ಮಹಾತತ್ವದಲ್ಲಿ ನಮ್ಮೆಲ್ಲರ ತಂದೆ, ಸರ್ವಾತ್ಮರ ಪಿತ, ಪರಮಪಿತ, ನಿರಾಕಾರ ಶಿವತಂದೆಯು ಸ್ವಯಂ ಪ್ರಕಾಶವಾಗಿ ಹೊಳೆಯುತ್ತಿದ್ದಾರೆ. ಆಕಾಶದಾಚೆಗೆ ತಾರಾಮಂಡಲದಾಚೆ ಬಂಗಾರ ವರ್ಣದ ಲೋಕ ಅದುವೇ ಮಹಾಮನೆ, ಆತ್ಮಗಳ ನಿಜ ಮನೆ. ಆಕಾಶದಾಚೆಗೆ ತಾರಾಮಂಡಲದಾಚೆ ಬಂಗಾರ ವರ್ಣದ ಲೋಕ ಅದುವೇ ಮಹಾಮನೆ, ಆತ್ಮಗಳ ನಿಜ ಮನೆ. ಸಾಕಾರ ಲೋಕದ ಭೂಮಿ ಆಕಾಶದ ಯಾವೊಂದು ಪರಿವೇ ಇಲ್ಲದ ನಿಶ್ಚಿಂತೆಯ ಮನೆ, ಶಿವ ತಂದೆಯ ಮನೆ. ಸಂಕಲ್ಪದ ತಳಮಳವಿಲ್ಲ, ಕರ್ಮಗಳ ಬಂಧನವಿಲ್ಲ, ನಿಶ್ಚಲವಿಲ್ಲ. ಸ್ಮೃತಿ ವಿಸ್ಮೃತಿ ಆಟವಿಲ್ಲ, ಸುಖ ದುಃಖದ ಮಾತೇ ಇಲ್ಲ, ಮೌನವೇ ಎಲ್ಲ. ಮುಕ್ತಿಯ ಮಂದಿರವಿಲ್ಲ,
ಈಶ್ವರನೆಲ್ಲಿಗನು ಜೀವನ್ಮುಕ್ತಿಯ ನೀಡುವನು. ಆಕಾಶದಾಚೆಗೆ ತಾರಾಮಂಡಲದಾಚೆ ಬಂಗಾರ ವರ್ಣದ ಲೋಕ ಅದುವೇ ಮಹಾಮನೆ ಆತ್ಮಗಳ ನಿಜ ಮನೆ. ನಾನಾತ್ಮ ಶಿವತಂದೆಯ ಸಮ್ಮುಖದಲ್ಲಿ ಪ್ರಕಾಶವಾಗಿ ಹೊಳೆಯುತ್ತಿದ್ದೇನೆ. ನಾನಾತ್ಮ ಶಿವತಂದೆಯನ್ನು ಬುದ್ಧಿಯ ನೇತ್ರದಿಂದ ನೋಡುತ್ತಿದ್ದೇನೆ. ಪರಮಪಿತನ ಪ್ರಕಾಶಮಯ ಕಿರಣಗಳು ಎಲ್ಲೆಡೆ ಹರಡಿದೆ. ನಾನಾತ್ಮ ಶಿವತಂದೆಯೊಂದಿಗೆ ಮಧುರ ಮಿಲನವನ್ನು ಮಾಡುತ್ತಿದ್ದೇನೆ. ಓ ನನ್ನ ಪರಮಪ್ರಿಯ ತಂದೆಯೇ, ನೀವು ಪತಿತರನ್ನು ಪಾವನ ಮಾಡುವ ಏಕೈಕ ಸತ್ಯ ಸದ್ಗುರು ಜಗದ್ಗುರು ಆಗಿರುವಿರಿ. ಕಲ್ಯಾಣಕಾರಿ, ಮಂಗಳಕಾರಿ, ದುಃಖಹರ್ತ, ಸುಖಕರ್ತ ಆಗಿರುವಿರಿ. ದಿವ್ಯ ಚಕ್ಷು ವಿಧಾತ, ಮುಕ್ತಿ ಜೀವನ್ಮುಕ್ತಿದಾತ ಆಗಿರುವಿರಿ. ತಾವು ಶಾಂತಿಯ ಸಾಗರ, ಶಕ್ತಿಯ ಸಾಗರ, ಆನಂದದ ಸಾಗರ, ಪ್ರೇಮದ ಸಾಗರ, ಪವಿತ್ರತೆಯ ಸಾಗರ, ದಯಾಸಾಗರ, ಕ್ಷಮಾಸಾಗರ ಆಗಿರುವಿರಿ. ನನ್ನ ಪ್ರೀತಿಯ ತಂದೆಯೇ, ತಾವು ನನ್ನನ್ನು ನಿಮ್ಮ ಮಗುವನ್ನಾಗಿ ಮಾಡಿಕೊಂಡು ಜ್ಞಾನದ ಮೂರನೇ ನೇತ್ರವನ್ನು ಕೊಟ್ಟು ತ್ರಿನೇತ್ರಿಯನ್ನಾಗಿ, ತ್ರಿಕಾಲದರ್ಶಿಯನ್ನಾಗಿ ಮಾಡಿದಿರಿ. ಪರಮ ಪ್ರೀತಿಯನ್ನು ನೀಡಿ ಅತೀಂದ್ರಿಯ ಸುಖದ ಆನಂದವನ್ನು ನೀಡಿ
ನನ್ನ ಜನ್ಮ ಜನ್ಮಾಂತರದ ಬಳಲಿಕೆಯನ್ನು ನಿವಾರಿಸಿದಿರಿ. ನನ್ನನ್ನು ಸಂತುಷ್ಟಗೊಳಿಸಿದಿರಿ. ನಾನಾತ್ಮ ಪರಂಜ್ಯೋತಿ ಸ್ವರೂಪರಾದ ತಮ್ಮ ಎದುರಿನಲ್ಲಿ ಪ್ರಕಾಶವಾಗಿ ಹೊಳೆಯುತ್ತಿದ್ದೇನೆ. ತಂದೆಯೇ, ನಿಮ್ಮ ಶಕ್ತಿಯ, ಶಾಂತಿಯ, ಪವಿತ್ರತೆಯ ಕಿರಣಗಳು ಆತ್ಮನಾದ ನನ್ನ ಮೇಲೆ ಬೀರುತ್ತಿವೆ. ನಿಮ್ಮ ಎಲ್ಲ ಶಕ್ತಿಗಳು, ಗುಣಗಳು ಪ್ರಕಾಶಮಯ ಕಿರಣಗಳು ಆತ್ಮನಾದ ನನ್ನಲ್ಲಿ ಪ್ರವೇಶವಾಗುತ್ತಿವೆ.
ನನ್ನ ಸರ್ವ ಪಾಪಗಳು ಭಸ್ಮವಾಗುತ್ತಿವೆ. ನಾನಾತ್ಮ ಸಂಪೂರ್ಣ ಹಗುರನಾಗಿದ್ದೇನೆ. ನಿಮ್ಮ ಪ್ರೀತಿಯಲ್ಲಿ ಮುಳುಗಿದ್ದೇನೆ. ಪರಮಾತ್ಮನ ದೃಷ್ಟಿಯ ಪಡೆದ ಭಾಗ್ಯಶಾಲಿ ನಾನು. ಶಿವನ ಪ್ರೇಮ ಸಾಗರದಿ ಮಿಂದು ಧನ್ಯನಾದೆನು, ಮಿಂದು ಧನ್ಯನಾದೆನು. ಈ ಪ್ರೀತಿಯ ಮಿಲನಕ್ಕೆ ಹಾತೊರೆದಿದೆ ಮನ. ತನು ಮನವನೆಲ್ಲವನು ಮರೆಸಿಹುದು ಈ ಕ್ಷಣ, ಮರೆಸಿಹುದು ಈ ಕ್ಷಣ. ಪರಮಾತ್ಮನ ದೃಷ್ಟಿಯ ಪಡೆದ ಭಾಗ್ಯಶಾಲಿ ನಾನು. ಮಹಾಜ್ಯೋತಿ ಬೆಳಗುತ್ತಲಿಹುದು ನನ್ನ ಕಣ್ಣ ಮುಂದೆ. ಬಲಿಹಾರಿಯಾದೆ ನಾನು ಪರಮಪಿತನ ಮುಂದೆ. ಮಧುರವಾದ ಮುರಳಿಯ ನೀನು ನುಡಿಸುತ್ತಿರುವೆ ತಂದೆ. ಮುರಳೀಧರ ನಿನ್ನ ಸಂಗದ ರಂಗು ತುಂಬಿಕೊಂಡಿದೆ. ಸರ್ವ ಸಂಬಂಧದ ಸುಖವ ನಿನ್ನಿಂದ ನಾ ಪಡೆದೆ. ಹೃದಯ ರಾಮ ನಿನ್ನನ್ನು ಪಡೆದು ಹೃದಯ ಮಿಡಿದು ಹಾಡಿದೆ, ಹೃದಯ ಮಿಡಿದು ಹಾಡಿದೆ. ಪರಮಾತ್ಮನ ದೃಷ್ಟಿಯ ಪಡೆದ ಭಾಗ್ಯಶಾಲಿ ನಾನು. ನನ್ನ ಜೀವನದ ಆಶ್ರಯದಾತ ತಂದೆಯೇ, ತಾವು ನನಗೆ ಜೀವನದ ದಾನ ಮಾಡಿದ್ದೀರಿ. ಹೊಸ ಜೀವನವನ್ನು ಕೊಟ್ಟಿದ್ದೀರಿ. ಪ್ರಿಯ ತಂದೆಯೇ, ಈ ನಿಮ್ಮ ಕರ್ತವ್ಯಗಳನ್ನು, ಉಪಕಾರವನ್ನು ನಾನು ಹೇಗೆಂದು ಮಹಿಮೆ ಮಾಡಲಿ? ತಾವೇ ನನ್ನ ಸತ್ಯ ಮಿತ್ರನಾಗಿದ್ದೀರಿ. ಪರಮಹಿತೈಷಿಯಾಗಿರುವಿರಿ. ನನ್ನ ಮನದ ಇಚ್ಛೆಗಳೆಲ್ಲವೂ ನಿಮ್ಮಿಂದ ಪೂರ್ಣಗೊಳ್ಳುತ್ತಿವೆ. ನನ್ನ ಜೀವನವು ಧನ್ಯವಾಗಿದೆ.
ಸರ್ವ ಸಂಬಂಧಗಳ ಪ್ರೀತಿ ನಿಮ್ಮಿಂದ ನನಗೆ ಪ್ರಾಪ್ತಿಯಾಗಿದೆ. ಆಹಾ, ಇದೆಂತಹ ಸುಂದರ ಅನುಭವ. ಶಿವ ತಂದೆಯೇ, ನಿಮ್ಮ ಮಧುರ ಸ್ಮೃತಿಯು ನನ್ನನ್ನು ಶಕ್ತಿಶಾಲಿಯನ್ನಾಗಿ ಮಾಡುತ್ತಿದೆ. ಶಿವ ತಂದೆಯೇ, ತಾವು ನನ್ನ ಪರಮ ಶಿಕ್ಷಕರಾಗಿದ್ದೀರಿ. ಬ್ರಹ್ಮನ ಶರೀರದಲ್ಲಿ
ಅವತರಿಸಿ ನನಗೆ ಜ್ಞಾನ ಯೋಗವನ್ನು ಕಲಿಸಿ ನನ್ನನ್ನು ಶ್ರೇಷ್ಠ ದೇವತೆಯನ್ನಾಗಿ ಮಾಡುತ್ತಿರುವಿರಿ. ತಂದೆಯೇ, ಇನ್ನು ನಾನು ಕೇವಲ ನಿಮ್ಮನ್ನೇ ನೆನಪು ಮಾಡುತ್ತೇನೆ. ಅದೆಷ್ಟೋ ಕಾಲದಿಂದ ನಿಮ್ಮ ಸ್ವರೂಪವನ್ನು ಮರೆತಿದ್ದೆನು. ಆದರೆ ಇನ್ನೆಂದಿಗೂ ನಿಮ್ಮನ್ನು ಮರೆಯಲಾರೆ ತಂದೆ. ನಿಮ್ಮೊಂದಿಗಿನ ಈ ಮಧುರ ಕ್ಷಣಗಳು ಎಷ್ಟೊಂದು ಆನಂದದಾಯಕವಾಗಿದೆ. ನಾನಾತ್ಮ, ನಿಮ್ಮ ಮಗು, ನೀವೇ ನನ್ನ ಸರ್ವಸ್ವವಾಗಿದ್ದೀರಿ. ನನ್ನ ಸರ್ವ ಪ್ರಕಾರದ ಸಂಕಲ್ಪಗಳನ್ನು ತಮ್ಮ ಮುಂದೆ ಸಮರ್ಪಿಸುತ್ತಿದ್ದೇನೆ. ನನ್ನದೇನೂ ಇಲ್ಲ. ತಾವು ನಡೆಸುತ್ತಿದ್ದೀರಿ, ನಾನು ನಡೆಯುತ್ತಿದ್ದೇನೆ. ನಾನು ಎಲ್ಲ ಸಂಕಲ್ಪಗಳಿಂದ ಸಂಪೂರ್ಣ ಮುಕ್ತನಾಗಿ ಶಾಂತಿಯ ಆಳದಲ್ಲಿ ತೇಲಿ ಹೋಗುತ್ತಿದ್ದೇನೆ. ಶಿವ ನಿನ್ನ ಪ್ರೀತಿಯಲ್ಲಿ ಲೀನನಾದೆನು, ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು. ಶಿವ ನಿನ್ನ ಪ್ರೀತಿಯಲ್ಲಿ ಲೀನನಾದೆನು, ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು. ಶಿವ ನಿನ್ನ ಪ್ರೀತಿಯಲ್ಲಿ ಪರಮಧಾಮದಿಂದ ಇಳಿದು ನೀನು ಬಂದೆ, ಜ್ಞಾನದ ದೀವಿಗೆಯನ್ನು ನಮಗಾಗಿ ನೀ ತಂದೆ. ಓ
ಜ್ಯೋತಿಗಳ ಬೆಳಗುತ್ತಾ ನೀನಿಂದೆ ಮರುಭೂಮಿಯಂಥ ಮನವ ನಂದನವ ಮಾಡಿದೆ. ಶಿವ ನಿನ್ನ ಪ್ರೀತಿಯಲ್ಲಿ ಲೀನನಾದೆನು, ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು. ಶಿವ ನಿನ್ನ ಪ್ರೀತಿಯಲ್ಲಿ ಹಾರುವ ಕಲೆಯಿಂದ ವತನಕ್ಕೆ ತಲುಪಿಹೆನ, ಪರಂಜ್ಯೋತಿ ಪರಶಿವನ ಮಡಿಲನ್ನು ಸೇರಿದೆ. ಓ ಸರ್ವ ಬಂಧನಗಳನ್ನು ಕಳಚುತ್ತಾ ನಾ ಬಂದೆ, ಸರ್ವ ಸಂಬಂಧವನ್ನು ನಿನ್ನಲ್ಲಿ ನಾ ಕಂಡೆ. ಶಿವ ನಿನ್ನ ಪ್ರೀತಿಯಲ್ಲಿ ಲೀನನಾದೆನು, ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು. ಶಿವ ನಿನ್ನ ಪ್ರೀತಿಯಲ್ಲಿ ಮಧುರತೆಯ ತುಂಬುತ್ತಲೇ ಪಾಲನೆಯ ಮಾಡಿದೆನಿ, ಆತ್ಮೀಕ ಪ್ರೇಮವನ್ನು ನಿನ್ನಲ್ಲಿ ನಾ ಕಂಡೆ. ಹೋ ಅನುಕ್ಷಣವು ನಿನ್ನ ನೆನಪೇ ತಂದಿಹುದು ಆನಂದ, ಪ್ರಭು ನಿನ್ನ ಸನ್ನಿಧಿಯಲ್ಲಿ ಮೈ ಮರೆತು ಹೋದೆ. ಶಿವ ನಿನ್ನ ಪ್ರೀತಿಯಲ್ಲಿ ಲೀನನಾದೆನು, ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು. ಶಿವ ನಿನ್ನ ಪ್ರೀತಿಯಲ್ಲಿ ಲೀನನಾದೆನು, ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು. ಶಿವ ನಿನ್ನ ಪ್ರೀತಿಯಲ್ಲಿ ಲೀನನಾದೆನು, ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು. ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು, ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು. ಇದೀಗ ಮರಳಿ ಈ ಸಾಕಾರ ಜಗತ್ತಿಗೆ ಬರುತ್ತಿದ್ದೇನೆ. ಸಾಕಾರ ಶರೀರದಲ್ಲಿ ಭ್ರೂಮಧ್ಯಸ್ಥಾನದಲ್ಲಿ ಪ್ರವೇಶವಾಗಿ ನನ್ನ ಸ್ವಧರ್ಮವಾದ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಓಂ ಶಾಂತಿ.